ಅಧ್ಯಾಯ 117. ಸ್ತುತಿ ಮಾಡಿ ಪ್ರಭುವನು ಸಮಸ್ತ ರಾಷ್ಟ್ರಗಳೇ, ಆತನನ್ನು ಹೊಗಳಿ ಹಾಡಿ ಸರ್ವ ಜನಾಂಗಗಳೇ. ನಮ್ಮ ಮೇಲೆ ಆತನಿಗಿರುವ ಪ್ರೀತಿಯ ಛಲ, ಆತನ ಸತ್ಯಪರತೆ ಇರುವುದು ಅನಂತ ಕಾಲ. ಅಧ್ಯಾಯ 118. ಸಲ್ಲಿಸಿ ನೀವೆಲ್ಲ ಪ್ರಭುವಿಗೆ ಧನ್ಯವಾದ. ಆತ ಒಳ್ಳೆಯವ, ಆತನ ಪ್ರೀತಿ ಶಾಶ್ವತ. ಸಾರಲಿ ಇಸ್ರಾಯೇಲಿನ ಜನತೆ, ಆತನ ಪ್ರೀತಿ ಶಾಶ್ವತ ಎಂದೆ. ಸಾರಲಿ ಆರೋನನ ವಂಶಲತೆ, ಅವನ ಪ್ರೀತಿ ಶಾಶ್ವತ ಎಂದೆ. ಸಾರಲಿ ಆತನ ಭಕ್ತರ ಪಂಥ, ಆತನ ಪ್ರೀತಿ ಶಾಶ್ವತ ಅಂತ. ಇಕ್ಕಟ್ಟಿನಲ್ಲಿ ಮೊರೆಯಿಟ್ಟನು ಪ್ರಭುವಿಗೆ, ಕಿವಿಗೊಟ್ಟು ಬಿಡುಗಡೆ ಇತ್ತನು ಆತ ನನಗೆ. ಪ್ರಭು ನನ್ನ ಕಡೆ ಇರಲು ಭಯಪಡೆನು, ನನಗೇನು ಮಾಡಿಯಾನು ಮನುಜನು. ನೆರವು ನೀಡಲು ಪ್ರಭು ಎನ್ನ ಕಡೆ ಇಹನು, ಶತ್ರುಗಳತ್ತ ಜೇತಾರನಾಗಿ ನೋಡುವೆನು. ಮನುಜರಲ್ಲಿ ಭರವಸೆ ಇಡುವುದಕ್ಕಿಂತ ಪ್ರಭುವನ್ನು ಆಶ್ರಯಿಸಿಕೊಳ್ಳುವುದು ಹಿತ. ರಾಜರಲ್ಲಿ ಭರವಸೆ ಇಡುವುದಕ್ಕಿಂತ ಪ್ರಭುವನ್ನು ಆಶ್ರಯಿಸಿಕೊಳ್ಳುವುದು ಹಿತ. ಶತ್ರು ರಾಷ್ಟ್ರಗಳೆಲ್ಲ ಸುತ್ತುವರಿದಿದ್ದವು ಎನ್ನನು, ಪ್ರಭುವಿನ ನಾಮಬಲದಲ್ಲೇ ಧ್ವಂಸ ಮಾಡಿದೆನವುಗಳನ್ನು. ಸುತ್ತಮುತ್ತಲೂ ಮುತ್ತಿಕೊಂಡಿದ್ದರು ಎನ್ನನು, ಪ್ರಭುವಿನ ನಾಮಬಲದಲ್ಲೇ ಸಂಹರಿಸಿದೆನವರನು. ಕವಿದಿದ್ದರು ಎನ್ನನು ಜೇನು ನೊಣಗಳಂತೆ, ಪ್ರಭುವಿನ ನಾಮಬಲದಲ್ಲಿ ಅವರನ್ನು ಸಂಹರಿಸಿದೆ. ಮುಳ್ಳುಗಿಡವನ್ನು ಬೆಂಕಿ ಸುಟ್ಟು ಹಾಕುವಂತೆ ನನ್ನನ್ನು ತಳ್ಳಿ ಬೀಳಿಸ ನೋಡಿದರು ನೆಲಕ್ಕೆ, ಆದರೆ ಪ್ರಭು ನೆರವು ನೀಡಿದನು ಎನಗೆ. ಪ್ರಭುವೇ ನನಗೆ ಬಲವು, ಧೈರ್ಯವು, ಆತನಿಂದಲೇ ನನಗೆ ಉದ್ಧಾರವು. ಜಯಘೋಷ, ಹರ್ಷಸುನಾದ ಸಜ್ಜನರ ಬಿಡಾರದಿಂದ, ಪರಾಕ್ರಮ ಪ್ರದರ್ಶನ ಪ್ರಭುವಿನ ಬಲಗೈಯಿಂದ. ವಿಜಯ ಸಾಧನ ಪ್ರಭುವಿನ ಬಲಗೈಯಿಂದ, ಪರಾಕ್ರಮ ಪ್ರದರ್ಶನವೂ ಅದರಿಂದ. ಸಾಯೆನು, ಜೀವದಂದಿರುವೆನು ನಾನು, ಪ್ರಭುವಿನ ಕಾರ್ಯಗಳನ್ನು ಸಾರುವೆನು. ಗುರಿಪಡಿಸಿಹನು ಎನ್ನನು ಪ್ರಭು ಕಠಿಣ ಶಿಕ್ಷೆಗೆ, ಆದರೂ ಗುರಿ ಮಾಡಲಿಲ್ಲ ಎನ್ನನು ಮರಣಕ್ಕೆ. ತೆರೆಯಿರಿ ಎನಗೆ ನೀತಿ ದ್ವಾರಗಳನ್ನು, ಒಳನುಗ್ಗಿ ಹೊಗಳುವೆನು ಪ್ರಭುವನು. ಇದುವೇ ದ್ವಾರ ಪ್ರಭುವಿನ ಮಂದಿರಕ್ಕೆ, ಇದುವೇ ಪ್ರವೇಶ ಮಾರ್ಗ ಸಜ್ಜನರಿಗೆ. ಸದುತ್ತರ ಪಾಲಿಸಿದ ಪ್ರಭು ನಿನಗೆ ವಂದನೆ, ಉದ್ಧಾರ ಮಾಡಿದ ನಿನಗೆ ಕೃತಜ್ಞತಾ ವಂದನೆ. ಮನೆ ಕಟ್ಟುವವರು ಮೂಲೆಗೆಸೆದ ಕಲ್ಲು, ಆಯಿತು ನೋಡು ಮುಖ್ಯವಾದ ಮೂಲೆಗಲ್ಲು. ಪ್ರಭುವಿನಿಂದಲೇ ಆದ ಈ ಕಾರ್ಯ, ನಮ್ಮ ಕಣ್ಣಿಗೆ ಅದಂತಹ ಆಶ್ಚರ್ಯ. ಪ್ರಭುವೇ ನಿಯೋಜಿಸಿದ ದಿನವಿದು, ಹರ್ಷಿಸಿ ಆನಂದಿಸೋಣ ಎಂದು. ರಕ್ಷಿಸು ಪ್ರಭು, ರಕ್ಷಿಸು ದಯವಿಟ್ಟು, ಸುಕ್ಷೇಮ ನೀಡು ಪ್ರಭು ಕರುಣೆ ಇಟ್ಟು. ಪ್ರಭುವಿನ ನಾಮದಲ್ಲಿ ಬರುವವನಿಗೆ ಜಯಮಂಗಳ, ಪ್ರಭುವಿನ ಮಂದಿರದಲ್ಲಿ ನಮ್ಮಿಂದ ಶುಭಮಂಗಳ. ಪ್ರಭುವೇ ದೇವನು, ನಮ್ಮ ಮೇಲೆ ಜ್ಯೋತಿಯನ್ನು ಬೆಳಗಿಸಿದವನು. ಪ್ರದಕ್ಷಿಣೆ ಮಾಡಿರಿ ಬಲಿಪೀಠದ ಸುತ್ತ ಹಿಡಿದು ರಂಬೆಗಳನ್ನು. ಸಲ್ಲಿಸಿ ನೀವೆಲ್ಲ ಪ್ರಭುವಿಗೆ ಧನ್ಯವಾದ. ಆತ ಒಳ್ಳೆಯವ, ಆತನ ಪ್ರೀತಿ ಶಾಶ್ವತ.